ಕನ್ನಡ ಬಗ್ಗೆ ಹೆಮ್ಮೆ ಪಡಬೇಕಾದ ಕಾರಣಗಳು. ನಮಸ್ಕಾರ ಕನ್ನಡಿಗರೇ, ಇದು ನನ್ನ ಮೊದಲ ವಿಡಿಯೋ ಮತ್ತು ನಾನು ಮಾತನಾಡುತ್ತಿರುವುದು ನಮ್ಮ ಜೀವ, ನಮ್ಮ ಗುರುತು, ನಮ್ಮ ಭಾಷೆ ಬಗ್ಗೆ. ನಾವು ದಿನವೂ ಕನ್ನಡ ಮಾತಾಡುತ್ತೇವೆ, ಆದರೆ ಅದರ ಮೌಲ್ಯ, ಅದರ ಶಕ್ತಿ ಎಷ್ಟು ಜನರಿಗೆ ಗೊತ್ತಿದೆ? ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮೊಳಗಿನ ಕನ್ನಡಿಗ ಎಚ್ಚರವಾಗುತ್ತಾನೆ. ಪಾರ್ಟ್ 1: ಕನ್ನಡ ಭಾಷೆಯ ಇತಿಹಾಸ. ಕನ್ನಡ ಭಾಷೆಗೆ ಸುಮಾರು 2000 ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸವನ್ನು ಹೊಂದಿರುವಂತಹ ಭಾಷೆ. ಇದು ಕೇವಲ ಮಾತನಾಡುವ ಭಾಷೆ ಅಷ್ಟೇ ಅಲ್ಲ, ಅನೇಕ ಶಾಸನಗಳನ್ನು ಬರೆದಂತಹ ಭಾಷೆ, ಅನೇಕ ಕಾವ್ಯಗಳನ್ನು ರಚಿಸಿದಂತಹ ಭಾಷೆ, ಬಲಿಷ್ಠ ರಾಜರುಗಳು ಆಡಳಿತ ಮಾಡಿದಂತಹ ಭಾಷೆ. ಹಳಗನ್ನಡದಿಂದ ಮಧ್ಯಗನ್ನಡದ ಮೂಲಕ ಇವತ್ತಿನ ಹೊಸಗನ್ನಡದವರೆಗೂ ಕನ್ನಡ ತನ್ನ ಶುದ್ಧತೆಯನ್ನು ಉಳಿಸಿಕೊಂಡಿದೆ. ಪಾರ್ಟ್ 2: ಕನ್ನಡಿಗರು ಹೆಮ್ಮೆ ಪಡಬೇಕಾದ ವಿಶೇಷತೆಗಳು. ಕನ್ನಡಕ್ಕೆ ಸ್ವಂತ ಲಿಪಿ ಇದೆ, ಶ್ರೀಮಂತ ಸಾಹಿತ್ಯ ಇದೆ, ಶಕ್ತಿಶಾಲಿ ಸಂಸ್ಕೃತಿ ಇದೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆಗಳಲ್ಲಿ ಕನ್ನಡಕ್ಕೆ ಅತಿ ಹೆಚ್ಚು ಪ್ರಶಸ್ತಿಗಳು ಸಿಕ್ಕಿವೆ. ಪಂಪ, ರನ್ನ, ಕುಮಾರವ್ಯಾಸ ಮತ್ತು ವಿಶ್ವಮಾನವ ಕುವೆಂಪು ಇವರೆಲ್ಲ ಕನ್ನಡದ ಶ್ರೇಷ್ಠ ಕವಿಗಳು ಮತ್ತು ಜಯಭಾರತ ಜನ್ಮೆಯ ತನುಜಾತೆ ಎಂದು ನಾಡಗೀತೆ ಬರೆದಂತಹ ಭಾಷೆ ನಮ್ಮ ಕನ್ನಡ ಭಾಷೆ. ಪಾರ್ಟ್ 3: ಇವತ್ತಿನ ಕನ್ನಡ ಒಂದು ಪ್ರಶ್ನೆಯಾಗಿ ಹೋಗಿದೆ. ಏಕೆಂದರೆ ಇವತ್ತು ಒಂದು ಪ್ರಶ್ನೆ ಕೇಳ್ತೀನಿ. ನಾವು ಕನ್ನಡಿಗರಾಗಿದ್ದು ಮನೆಯಲ್ಲಿ ಕನ್ನಡ ಕಡಿಮೆ, ಶಾಲೆಯಲ್ಲಿ ಕನ್ನಡ ಕಮ್ಮಿ, ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡೋದು ಜಾಸ್ತಿನೇ. ಇಂಗ್ಲಿಷ್ ಕಲಿಯೋದು ತಪ್ಪಲ್ಲ, ಆದರೆ ಕನ್ನಡ ಮರೆತು ಬಿಡೋದು ದೊಡ್ಡ ತಪ್ಪು. ನಮ್ಮ ಮಕ್ಕಳು ಕನ್ನಡ ಕಲಿಯೋದು, ಬರೆಯೋದು, ಓದೋದು ನಮ್ಮ ಜವಾಬ್ದಾರಿ. ಆದ್ದರಿಂದ ಎಲ್ಲ ತಮ್ಮ ಮಕ್ಕಳನ್ನು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಸೇರಿಸಬೇಕು. ಅಂದಾಗಲೇ ಕನ್ನಡ ಬಳಸೋದು, ಬೆಳೆಸೋದು, ಉಳಿಸೋದು ಸಾಧ್ಯವಾಗುತ್ತದೆ. ಪಾರ್ಟ್ 4: ನಾವು ಏನು ಮಾಡಬೇಕು? ಕನ್ನಡವನ್ನು ಉಳಿಸೋಕೆ ದೊಡ್ಡ ಕೆಲಸ ಏನು ಮಾಡಬೇಕು? ಮನೆಯಲ್ಲಿ, ಶಾಲೆಯಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಕನ್ನಡ ಮಾತಾಡಿ, ಕನ್ನಡ ಪುಸ್ತಕಗಳನ್ನು ಓದಿ, ಬೇರೆ ರಾಜ್ಯದ ರಾಜರುಗಳನ್ನು ಮೆರೆಸುವುದನ್ನು ಬಿಟ್ಟು ನಮ್ಮ ಕನ್ನಡದ ರಾಜರನ್ನು ಗೌರವಿಸಿ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಗಳಿಗೆ ಸಪೋರ್ಟ್ ಮಾಡಿ. ಹೆಮ್ಮೆಯಿಂದ ಹೇಳಿ, ನಾನು ಕನ್ನಡಿಗ. ಒಬ್ಬ ಕನ್ನಡಿಗ ಎಚ್ಚರವಾದರೆ ಕನ್ನಡ ಭಾಷೆ ಯಾವತ್ತೂ ಸಾಧ್ಯ. ಕನ್ನಡ ಅನ್ನೋದು ಕೇವಲ ಭಾಷೆಯಲ್ಲ, ಅದು ನಮ್ಮ ಗುರುತು, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ನೀವು ಕನ್ನಡಿಗರಾಗಿದ್ದರೆ ಈ ವಿಡಿಯೋ ಒಬ್ಬ ಕನ್ನಡಿಗನಿಗೆ ಶೇರ್ ಮಾಡಿ. ಇದು ನನ್ನ ಮೊದಲ ವಿಡಿಯೋ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಷ್ಟ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ಯಾಕ್ಟ್ ಜಂಕ್ಷನ್ ಕನ್ನಡ. ಕನ್ನಡ ಬಳಸೋಣ, ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.